ಕನ್ನಡಕದೊಳಗಿನಿಂದ ಕಣ್ಣು ಮೇಲೆತ್ತಿದ ಡಾಕ್ಟರು ಮತ್ತೊಮ್ಮೆ ತಮ್ಮಿದರು ಕುಳಿತ ಜೋಡಿಯತ್ತ ದೃಷ್ಟಿ ಚೆಲ್ಲಿದರು ಈಗಷ್ಟೇ ಸಮಸ್ಯೆಯನ್ನು ವಿವರಿಸಿದ ಪತಿಯ ಕಂಗಳಲ್ಲಿ ಹತಾಶೆಯ ಜೊತೆ ಮುಂದೇನು ಅನ್ನುವ ಪ್ರಶ್ನೆ ಎದ್ದು ತೋರಿದರೆ ಹಾಲುಗಲ್ಲದ ಹಸುಳೆಯನ್ನು ಮಡಿಲಲ್ಲಿಟ್ಟು ಕುಳಿತರೆ ಯುವತಿಯ ರೆಪ್ಪೆಗಳು ನಿದ್ದೆಯ ಭಾರಕ್ಕೆ ಜೋಲುತ್ತಾ ಪ್ರಯತ್ನಪೂರ್ವಕವಾಗಿ ಬಿಡಿಸಿಕೊಳ್ಳುವ ಯತ್ನದಲ್ಲಿದ್ದವು ಕಳೆದ ವರ್ಷ ಸಮಯದಲ್ಲಿ ಮೊದಲ ಬಾರಿ ತಮ್ಮನ್ನು ಭೇಟಿಯಾಗಲು ಬಂದ ಜೋಡಿಯ ಚಿತ್ರ ಡಾಕ್ಟರ ಮನಸ್ಸಿನಿದರು ಹಾದು ಬಂತು ಇನ್ನೂ ಆಗಷ್ಟೇ ಹದಿನೆಂಟು ತುಂಬಿದ ಹುಡುಗಿ ಏರು ಯೌವ್ವನದ ಜೊತೆಗೆ ಹೊಸ ದಾಂಪತ್ಯದ ಸುಖದ ಅಮಲೂ ಸೇರಿ ಮಾದಕವಾದ ಸುಂದರ ಕಣ್ಣುಗಳು ಮಧು ಉಂಡು ಮತ್ತೇರಿದ ಚಿಟ್ಟೆಗಳಂತೆ ಮಿಡುಕುತ್ತಿದ್ದವು ಜೊತೆಯಲ್ಲಿದ್ದ ಯುವಕನಿಗೂ ಪ್ರಾಯ ಮೊದಲ ಬಾರಿ ಅಪ್ಪನಾಗುವ ಹೆಮ್ಮೆಯ ಜೊತೆ ಒಂದಿಷ್ಟು ಲಜ್ಜೆಯನ್ನೂ ಒಳಗೊಂಡ ಕಿರುನಗು ಚಿಗುರು ಮೀಸೆ ತುದಿಯಲ್ಲಿ ಇಣುಕುತ್ತಿತ್ತು ಹುಡುಗಿ ಇನ್ನೂ ಚಿಕ್ಕ ಪ್ರಾಯದವಳು ಎನ್ನಿಸಿದರು ಆರೋಗ್ಯಕರವಾದ ಶರೀರ ಪ್ರಕೃತಿ ಇದ್ದುದರಿಂದ ಯಾವುದೇ ತೊಂದರೆ ಆಗದೆಂದು ತಿಳಿಸಿ ಗರ್ಭಕಾಲದಲ್ಲಿ ತೆಗೆದುಕೊಳ್ಳಬೇಕಾದ ಮುಂಜಾಗ್ರತೆ ಆಹಾರ ಔಷಧಿಗಳ ಬಗ್ಗೆ ವಿವರಿಸಿದ್ದರು ಡಾಕ್ಟರು ಆ ಬಳಿಕ ಪ್ರತಿ ತಿಂಗಳು ನಿಯಮಿತವಾಗಿ ತಮ್ಮ ಎಂದಿನ ಲಜ್ಜೆ ನಗುವಿನೊಂದಿಗೆ ಡಾಕ್ಟರನ್ನು ಭೇಟಿಯಾಗುತ್ತಿದ್ದವರು ಕಾಲ ಕಳೆದಂತೆ ಬಹಳಷ್ಟು ಆತ್ಮೀಯವಾಗುವುದರ ಜೊತೆಗೆ ತಮ್ಮ ಸಮಸ್ಯೆಗಳನ್ನು ಮುಕ್ತವಾಗಿ ತೋಡಿಕೊಳ್ಳುವಷ್ಟು ಹತ್ತಿರಾಗಿದ್ದರು ಸಜಪೆಯ ಚಿಗುರು ಮೀಸೆಯ ಹುಡುಗ ಕೊಲ್ಲಿಯಲ್ಲಿ ಅದೃಷ್ಟ ಹುಡುಕಲು ವಿಮಾನವೇರಲು ಮನೆ ಬಿಡುವ ಹೊತ್ತಿಗೆ ಎದುರು ಮನೆ ಮೋಟು ಜಡೆಯ ಪುಟ್ಟ ಹುಡುಗಿ ಅಂಗಳದಲ್ಲಿ ಜಿಬಿಲಿಯಾಡುತ್ತಿದ್ದವಳು ಎರಡೂ ಕೈ ಮೇಲೆತ್ತಿ ಟಾಟಾ ಮಾಡಿದ್ದಳು ನಾಲ್ಕು ವರ್ಷದ ಬಳಿಕ ಒಂದಿಷ್ಟು ದುಡ್ಡು ಕಾಸಿನೊಂದಿಗೆ ಕಾರು ಇಳಿಯುವಾಗ ಎದುರು ಮನೆ ಅಂಗಳದ ತುಂಬಾ ಗುಲಾಬಿ ಅರಳಿತ್ತು ಜಿಬಿಲಿ ಆಡುತ್ತಿದ್ದ ಮೋಟು ಜಡೆಯನ್ನು ಹುಡುಕುತ್ತ ಬೊಗಸೆಯಲ್ಲಿ ಚಾಕೊಲೇಟ್ ಹಿಡಿದು ಹೋದವ ಗುಲಾಬಿಯ ಸುಗಂಧಕ್ಕೆ ಮತ್ತೇರಿದ ದುಂಬಿ ಕಣ್ಣುಗಳ ನೋಟದಲ್ಲಿ ಸೆರೆಯಾಗಿ ಬಿಟ್ಟಿದ್ದ ರಾತ್ರಿ ಹಗಲಿನ ಪರಿವೆಯಿಲ್ಲದೆ ನಿದ್ದೆಯಲ್ಲೂ ದುಂಬಿಗಣ್ಣುಗಳು ಎದೆ ತುಂಬ ಜಿಬಿಲಿ ಆಡತೊಡಗಿದಾಗ ಅಮ್ಮನಲ್ಲಿ ವಿಷಯ ತಿಳಿಸುವ ಧೈರ್ಯ ಮಾಡಿದ್ದ ಹುಡುಗನಿಗೆ ಕೆಂಗುಲಾಬಿಗಳ ಜೊತೆಯಲ್ಲಿ ಮುಳ್ಳುಗಳೂ ಇವೆ ಎಂಬ ಅರಿವಾಗಿತ್ತು ಅಲ್ಲಿಯವರೆಗೆ ಬೇಲಿ ಕೂಡ ಇರದಿದ್ದ ಹಿಂದಣ ಹಿತ್ತಲ ಮಧ್ಯೆ ಒಂದೇ ದಿನದಲ್ಲಿ ಜಾತಿಯ ಗೋಡೆಯೊಂದು ಅಡ್ಡಕ್ಕೆ ಎದ್ದು ನಿಂತಿತ್ತು ಗೋಡೆ ಕೆಡವಲು ಹೊರಟವನೆದುರು ಅಮ್ಮ ಹಗ್ಗದ ಕುಣಿಕೆಯನ್ನು ಎತ್ತಿ ತೋರಿಸಿದಾಗ ರಾತ್ರೋರಾತ್ರಿ ಹುಡುಗಿಯನ್ನೂ ಕಟ್ಟಿಕೊಂಡು ಊರು ಬಿಟ್ಟಿದ್ದ ಹುಡುಗ ಬೆಂಗಳೂರು ಸೇರಿದ ಜೋಡಿ ಗೆಳೆಯರ ಸಹಾಯದೊಂದಿಗೆ ಐದಾರು ತಿಂಗಳಲ್ಲಿ ಬದುಕು ಕಟ್ಟಿಕೊಳ್ಳುವ ಯತ್ನದಲ್ಲಿರುವಾಗಲೇ ಹುಡುಗನ ಪ್ರೀತಿಯ ಕಾವು ಹುಡುಗಿಯ ಒಡಲಲ್ಲಿ ಚಿಗುರೊಡೆದಿತ್ತು ಗೋಡೆ ಹಾರುವಾಗ ಕುಸಿದು ಬಿದ್ದು ಮತ್ತೆ ಚಿಗುರದೆ ಒಣಗಿಹೋದ ತಮ್ಮ ಹರೆಯದ ಕನಸೊಂದು ನೆನಪಾಗಿತ್ತು ಡಾಕ್ಟರಿಗೆ ಆದುದರಿಂದಲೇ ಚಿಗುರೆಡೆದ ಅವರ ಕನಸನ್ನು ಪಲ್ಲವಿಸುವಲ್ಲಿ ತಾವು ಕೈಲಾದ ಮಟ್ಟಿಗೆ ನೆರವಾಗಿದ್ದರು ಹುಡುಗಿಗೆ ದಿನ ತುಂಬುವ ಮೊದಲೇ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿದವರು ಮುದ್ದಾದ ಬಾಲೆ ಹೊಟ್ಟಿದಾಗ ಅವರ ಖುಷಿಯಲ್ಲಿ ತಾವೂ ಸಂಭ್ರಮಿಸಿದ್ದರು ಎರಡು ತಿಂಗಳ ಬಾಣಂತನ ನೋಡಲು ತಮ್ಮದೇ ಪರಿಚಯದ ಹೋಮ್ ನರ್ಸನ್ನು ಮಾಡಿಕೊಟ್ಟಿದ್ದರು ಎಲ್ಲವೂ ಚೆನ್ನಾಗಿಯೇ ಇತ್ತು ಕೂಸು ಹುಟ್ಟುವವರೆಗೂ ಹೆರಿಗೆಯಾಗಿ ವಾರ ಕಳೆದರೂ ಅಮ್ಮನೆ ಇಲ್ಲಿ ಹಾಲು ತುಂಬಲಿಲ್ಲ ಪಾಪುವಿಗೆ ಬಾಟಲಿ ಹಾಲೇ ಗತಿಯಾಯಿತು ಪಾಪ ಮಗು ರಾತ್ರಿಯಿಡೀ ನಿದ್ದೆ ಇಲ್ಲದ ಅಳುತ್ತಲೇ ಇರುತ್ತಿತ್ತು ಮಗುವಿನ ಅಳು ಹೆಚ್ಚಿದಂತೆ ತಾಯಿಯ ನಿದ್ದೆ ಕಡಿಮೆ ಆಗುತ್ತಾ ಬಂತು ಎಲ್ಲ ಮಕ್ಕಳು ಮೊದಮೊದಲು ಹೀಗೆ ಒಂದೆರಡು ತಿಂಗಳಲ್ಲಿ ಎಲ್ಲವೂ ಸರಿಯಾದಿತ್ತು ಮಗು ಅಳು ಕಡಿಮೆ ಮಾಡಿತು ಎಂದು ಸಂತೈಸಿದರು ಡಾಕ್ಟರ್ ಅವರು ಹೇಳಿದಂತೆ ಒಂದೆರಡು ತಿಂಗಳಲ್ಲೇ ಮಗುವಿನಾಳು ಕಡಿಮೆಯಾಗಿತ್ತು ಆದರೆ ತಾಯಿಯ ಸಮಸ್ಯೆ ಪರಿಹಾರವಾಗಲಿಲ್ಲ ಒಮ್ಮೆ ಅವಳಿಂದ ದೂರಾದ ಅನಿದ್ರಾದೇವಿ ಮತ್ತೆ ಹುಡುಗಿಗೆ ಒಲಿಯಲಿಲ್ಲ ಮೂರು ತಿಂಗಳ ಬಾಣಂತಿ ನಿದ್ದೆ ಇಲ್ಲದೆ ಸೊರಗಿದಳು ದುಂಬಿಗಂಗಳ ಚೆಲ್ಲುವನ್ನು ಕಪ್ಪು ವರ್ತುಲೆಗಳು ನುಂಗಿದವು ಬೆಳದಿಂಗಳ ಮೈಕಾಂತಿ ಮಬ್ಬು ಮುಸುಕಿ ಬಣ್ಣಗೆಟ್ಟಿತು ರಾತ್ರಿಯಿಡೀ ಶತಪಥ ಕೋಣೆಯಲ್ಲಿ ಹೆಜ್ಜೆ ಇಕ್ಕುವ ಕಾಲುಗಳು ಬೆಳಗಾಗುವ ಹೊತ್ತಿಗೆ ಜೋಮು ಹಿಡಿಯುವ ಶರೀರದ ಭಾರವನ್ನು ತಾಳಲಾಗದೆ ಕುಸಿದು ಬೀಳತೊಡಗಿದ್ದವು ಹಸಿವು ಇಲ್ಲವಾಗಿ ಮಗುವಿನ ಲಾಲನೆ ಪಾಲನೆಯಲ್ಲೂ ಆಸಕ್ತಿ ಕಡಿಮೆ ಆದಾಗ ಹುಡುಗ ಮತ್ತೆ ಡಾಕ್ಟರ ಮೊರೆ ಹೋಗಿದ್ದ ಹಗಲಿಡೀ ಹೊರಗಿನ ದುಡಿತ ರಾತ್ರಿ ಮಡದಿಯ ಚಿಂತೆಯಿಂದ ಹೈರಾಣಾದ ಹುಡುಗನ ಮುಖ ನೋಡಿ ಡಾಕ್ಟರಿಗೂ ಮರುಕಹ ಹುಟ್ಟಿತ್ತು ಬಾಣಂತಿಯರಲ್ಲಿ ಇಂತಹ ಸಮಸ್ಯೆ ಸಾಧಾರಣ ಶಾರೀರಿಕ ಬದಲಾವಣೆಯೊಂದಿಗೆ ಮಾನಸಿಕವಾದ ಒತ್ತಡ ಕೂಡ ಹೆಚ್ಚಿರುವುದರಿಂದ ಇಲ್ಲಿ ಇದು ವಿಪರೀತಕ್ಕೆ ಹೋಗಿದೆ ಎಂಬುದನ್ನು ಅರ್ಥೈಸಿಕೊಂಡವರು ಸಾಧ್ಯವಾದರೆ ಒಮ್ಮೆ ಊರಿಗೆ ಹೋಗಿ ಬರಲು ಉಪದೇಶ ನೀಡಿದ್ದರು ಹುಡುಗ ಅಂಜುತ್ತಾ ಅಕ್ಕನಿಗೆ ಫೋನ್ ಮಾಡಿದ್ದ ಅವನು ಅವಳೊಂದಿಗೆ ಮತ್ತೆ ಊರಿಗೆ ಕಾಲಿಟ್ಟರೆ ಈ ಬಾರಿ ಕುಣಿಕೆಯನ್ನು ಅವನ ಕತ್ತಿಗೆ ಹಾಕುವುದೆಂಬ ಉತ್ತರ ಬಂದಿತ್ತು ಪೂರಾ ಕುಸಿದು ಹೋದ ಹುಡುಗನಿಗೆ ಬಿಸಿ ಹಾಲಲ್ಲಿ ಜೇನು ಬೆರೆಸಿ ನಿದ್ದೆಗೆ ಸಹಾಯ ಮಾಡುವ ಆಹಾರ ಪದಾರ್ಥಗಳನ್ನು ಕೊಡುವ ಮೂಲಕ ಸಂಗೀತವನ್ನು ಕೇಳಿಸುವ ಮೂಲಕ ಹೀಗೆ ವಿವಿಧ ಸಲಹೆಗಳನ್ನು ಡಾಕ್ಟರ್ ನೀಡಿದ್ದರು ಅವೆಲ್ಲವನ್ನೂ ಚಾಚೂ ತಪ್ಪದೆ ಪಾಲಿಸಿದರೂ ಹುಡುಗಿಯ ನಿದ್ರಾಹೀನತೆ ಕಡಿಮೆಯಾಗುವ ಮಾತಿರಲ್ಲಿ ಇದೀಗ ಹುಡುಗನ ನಿದ್ದೆಯೂ ಹಾರಿ ಹೋಗಿತ್ತು ನಿಟ್ಟುಸಿರಿಟ್ಟ ಡಾಕ್ಟರು ಪ್ರಿಸ್ಕ್ರಿಪ್ಷನ್ ಪ್ಯಾಡಿನಲ್ಲಿ ಮಾತ್ರೆಗೆ ಬರೆದು ಮೂರು ತಿಂಗಳ ಬಾಣಂತಿಗೆ ನಿದ್ದೆ ಮಾತ್ರೆ ಕೊಡುವ ಕ್ರಮ ಇಲ್ಲ ಕೊಡಬಾರದು ಕೂಡ ಆದರೆ ಇಲ್ಲಿ ಈ ಕೇಸು ಒಂಚೂರು ಸ್ಪೆಷಲ್ ಅದು ಅಲ್ಲದೆ ಮಗುವಿಗೆ ಎದೆಹಾಲು ಕೊಡುವುದಿಲ್ಲವಾದುದರಿಂದ ಧೈರ್ಯದಲ್ಲಿ ಬರೆದದ್ದು ನಾಲ್ಕೇ ಮಾತ್ರೆಗಳು ಪ್ರತಿ ರಾತ್ರಿ ಮಲಗುವ ಮೊದಲು ಅರ್ಧ ತೆಗೆದುಕೊಳ್ಳಲಿ ಅರ್ಧಕ್ಕಿಂತ ಹೆಚ್ಚು ಅವಳ ಶರೀರಕ್ಕೆ ಹೊರೆಯಾದೀತು ಹತ್ತು ದಿನ ನೋಡುವ ಮತ್ತು ವ್ಯತ್ಯಾಸ ಇಲ್ಲವಾದರೆ ಇಲ್ಲೇ ನೆಕ್ಸ್ಟ್ ಕ್ರಾಸ್ನಲ್ಲಿ ಡಾಕ್ಟರ್ ಹರಿಣಿ ಅಂತ ಒಬ್ಬರು ಸೈಕಿಯಾಟ್ರಿಸ್ಟ್ ಇದ್ದಾರೆ ತೋರಿಸಿ ನೋಡುವ ಹುಡುಗ ಪೇಲವವಾಗಿ ನಕ್ಕು ಡಾಕ್ಟರೆ ಕೈಯಿಂದ ಚೀಟಿಯನ್ನು ತೆಗೆದು ಮಡದೆ ಕೈಯಿಂದ ಮಗುವನ್ನೂ ಕೈಗೆತ್ತಿ ಅವಳನ್ನು ಬಳಸಿ ಹೊರ ನಡೆದಿದ್ದ ರಾತ್ರಿ ಎಂದಿನಂತೆ ಬೇಡ ಬೇಡ ಎಂದವಳಿಗೆ ಕೈಯಾರಿ ಒಂದೆರಡು ತುತ್ತುಣಿಸಿದವ ಮಗುವಿನ ಅಳುವಿನಿಂದ ಮಡದಿಗೆ ತೊಂದರೆ ಆಗಬಾರದೆಂದು ತನಗೂ ಮಗುವಿಗೂ ಹಾಲಿನಲ್ಲಿ ಬಿಡಿಸಿಕೊಂಡಿದ್ದ ಅರ್ಧ ಮಾತ್ರೆಯನ್ನು ಬಿಸಿ ಹಾಲಿನೊಂದಿಗೆ ನುಂಗಿಸಿದವ ಬಾಗಿಲು ಮುಂದಕ್ಕೆಳೆದ ಹೊರಹೋದ ನಿಮಿಷದಿಂದ ತನ್ನನ್ನು ಅರಸಿ ಬರಲಿರುವ ನಿದ್ರಾದೇವಿಗಾಗಿ ಹುಡುಗಿ ಮೇಯೆಲ್ಲಿ ಕಾದಳು ಗಡಿಯಾರದ ಮುಳ್ಳುಗಳು ಪ್ರತಿ ರಾತ್ರಿಯಂತೆ ತುಂಬ ನಿಧಾನವಾಗಿಯೇ ತವಳುತ್ತಿದ್ದವು ನಿಮಿಷಗಳು ಗಂಟೆಗಳಾದರೂ ಹುಡುಗಿಯ ರೆಪ್ಪೆಗಳು ಮುಚ್ಚಿಕೊಳ್ಳಲಿಲ್ಲ ಒಂದು ಎರಡು ಮೂರು ಕಾಯಿವಿಕ್ಕಿ ಎಂದಿಗಿಂತಲೂ ಹೊಸಹನೀಯವಾದಾಗ ಹುಡುಗಿ ಮಂಚದಿಂದ ಮೇಲೆದ್ದಳು ಹೊರಗೆ ಅಪ್ಪ ಮಗಳಾಗಲೇ ನಿದ್ದೆಗೆ ಜಾರಿರಬೇಕು ಕಾಲು ಸುಟ್ಟ ಬೆಕ್ಕಿನಂತೆ ಮಂದ ಬೆಳಕಿನಲ್ಲಿ ಶತಪಥ ಹೆಜ್ಜೆ ಹಾಕಿದ ಅವಳಿಗೆ ಅಚಾನಕ್ ಆಗಿ ಮೇಜಿನ ಮೇಲಿದ್ದ ಮಾತ್ರೆಯ ಪೊಟ್ಟಣ ಕಣ್ಣಿಗೆ ಬಿದ್ದಿತ್ತು ಖಾಲಿಯಾದ ಪೊಟ್ಟಣವನ್ನು ಮೂಲೆಗೆಸೆದು ನೀರಿನ ಬಾಟಲಿಯನ್ನು ಮೇಜಿನ ಮೇಲಿರಿಸಿ ಮಂಚದ ಮೇಲೆ ಕುಳಿತವಳ ಕಣ್ಣ ರೆಪ್ಪೆಗಳು ಅವಳೆಯುವಿಲ್ಲದೆ ಮುಚ್ಚಿಕೊಂಡಿದ್ದವು ನಿದ್ದೆಯ ಮಾಯಕದ ಲೋಕದಲ್ಲಿ ನಿಧಾನವಾಗಿ ಜಾರಿಬಿದ್ದವಳನ್ನು ಕನಸಿನ ತೇರೊಂದು ಕೈಹಿಡಿದು ಹತ್ತಿಸಿಕೊಂಡಿತ್ತು ಮಂಜಿನ ತಂಪಿನಲ್ಲಿ ಹತ್ತಿಯಂತೆ ತೇಲುತ್ತಿದ್ದ ಬೆಳ್ಳಾನೆ ಬಿಳಿಮೋಡಗಳ ಮಧ್ಯೆ ಕಾಮನ ರಥದಲ್ಲಿ ಸವಾರಿ ಹೊರಟವಳಿಗೆ ಬಾಲ್ಯ ನೆನಪಿಗೆ ಬಂದಿತ್ತು ಚಿಕ್ಕಂದಿನಿಂದಲೇ ತುಂಟಿಯಾದ ಹುಡುಗಿ ಸರಿ ರಾತ್ರಿಯೂ ನಿದ್ದೆ ಮಾಡದೆ ಅಪ್ಪನ ಕೆಂಗಣ್ಣಿಗೆ ಗುರಿಯಾಗುವಾಗೆಲ್ಲ ಕುಡಿ ಗಂಡನನ್ನು ಸುಮ್ಮನಾಗಿಸುವ ಅಮ್ಮ ಮಗಳನ್ನು ಕತೆಗಳ ಮಾಯಕದ ತೆಕ್ಕಿಗೆ ಎಳೆಯುತ್ತಿದ್ದಳು ಕಾಮನ ಬಿಲ್ಲಿನ ರಥವೇರಿ ಬೆಳ್ಳಾನೆ ಬಿಳಿಮೋಡಗಳ ಮೇಲೇರಿ ಚಂದಿರನೂರಿಗೆ ಹೋಗುವ ಕತೆ ಆ ಕಥೆಯಲ್ಲಿ ಚಂದಿರನ ಅರಮನೆಯಲ್ಲಿ ನಿದ್ದೆ ಮಾಡುತ್ತಿರುವ ಕಿನ್ನರ ರಾಜಕುಮಾರ ಹಾದಿಯುದ್ದ ಹಸಿವಾದಾಗೆಲ್ಲ ಐಸ್ ಕ್ರೀಮ್ ಆಗುವ ಕೆನೆಯಾಗುವ ಜ್ಯೂಸ್ ಆಗುವ ತಂಪಾನೆ ತಂಪು ಮೋಡ ನಾನೂ ಚಂದಿರನೂರಿಗೆ ಹೋಗ್ವೆನಮ್ಮ ಗಂಟಲು ನೋವಿಗೆ ಹೆದರಿ ಮಗಳಿಗೆ ವರ್ಷಕ್ಕೊಮ್ಮೆಯೂ ಐಸ್ ಕ್ರೀಮ್ ಕೊಡಿಸದ ಅಮ್ಮನನ್ನು ನೋಡಿ ಆಶೆ ಕಂಗಳಿಂದ ಗೋಗರಿಯುತ್ತಿದ್ದಳು ಹುಡುಗಿ ಅದಕ್ಕೆ ಮೊದಲು ನೀನು ಕಣ್ಣು ಮುಚ್ಚಿ ನಿದ್ದೆ ಮಾಡಬೇಕು ಪುಟ್ಟ ನಿದ್ದೆ ಮಾಡಿದರೆ ಮಾತ್ರ ಕಾಮನ ಬಿಲ್ಲಿನ ರಥ ಬಂದೀತು ಅನ್ನುತ್ತಾ ಮಿಲು ನಗುವಿ ಅಮ್ಮ ಕಣ್ಣು ಮುಚ್ಚಿ ನಿದ್ದೆ ಲೋಕಕ್ಕೆ ಜಾರಿ ಚಂದಿರ ನೂರಿಗೆ ಹೋಗುವವಳು ಬೆಳಗ್ಗೆ ಎಚ್ಚರಾಗುವ ಹೊತ್ತಿಗೆ ರಾತ್ರಿ ಅಪ್ಪ ಅಮ್ಮನ ಮಧ್ಯೆ ಮಲಗಿ ಈಗ ಕೆಳಗಿನ ಹಾಸಿಗೆಯಲ್ಲಿರುವುದನ್ನು ಕಂಡಾಗ ತಾನು ಚಂದಿರನೂರಿಗೆ ಹೋದದ್ದು ನಿಜವೆಂದು ಭಾವಿಸುತ್ತಿದ್ದಳು ಅದನ್ನು ನೆನಪಿಸಿಕೊಂಡ ಹುಡುಗಿ ಇದೀಗ ಕಣ್ಣು ಮುಚ್ಚಿ ನಕ್ಕಳು ಹತ್ತಿಯಂತೆ ಹಗುರಾಗಿ ತೇಲುತ್ತಿದ್ದ ಕಾಮನಬಿಲ್ಲಿನ ರಥ ಇದೀಗ ಒಂದು ಮೋಡದ ಅರಮನೆಯ ಬಾಗಿಲಲ್ಲಿ ನಿಂತು ಬಿಟ್ಟಿತ್ತು ರಥದ ಬಾಗಿಲು ತೆಗೆಯುವ ಹೊತ್ತಿಗೆ ಕಣ್ಣು ತೆರೆದವಳಿಗೆ ಇದರು ಕೈಯಲ್ಲಿ ತಂಪಾದ ಜ್ಯೂಸಿನೊಂದಿಗೆ ನಿಂತಿರುವುದು ತನ್ನಮ್ಮನೇ ಎಂದು ಖಾತ್ರಿಯಾಗಲು ಒಂದೆರಡು ನಿಮಿಷಗಳೇ ಹಿಡಿದವು ಅರೆರಿ ಅವಳು ಕನಸಿನಲ್ಲಿ ಇದೀಗ ತನ್ನ ಸ್ವಂತ ಮನೆಗೇ ಬಂದಿದ್ದಾಳೆ ತನ್ನದೇ ಗುಲಾಬಿ ರಂಗಿನ ಹಾಸಿಗೆ ಬಳಿಯಲ್ಲೇ ನಗುತ್ತಿರುವ ಅಮ್ಮ ಅಬ್ಬಾ ಇಷ್ಟೊಂದು ಚಂದದ ಕನಸು ಕಾಣದೆ ಇಷ್ಟು ವರ್ಷಗಳಾದವು ಖುಷಿಯಿಂದ ನಗುವ ಮಗಳನ್ನು ನೋಡಿ ಅಮ್ಮನ ಮುಖದಲ್ಲೂ ನಗು ಕೇರಿತ್ತು ಎಚ್ಚರ ಪುಟ್ಟಿ ಇಕಾ ನಿನ್ನ ಇಷ್ಟದ ಪಿಸ್ತಾ ಜ್ಯೂಸ್ ಕನಸಿನಲ್ಲೂ ಗಂಟಲಲ್ಲಿ ಇಳಿದ ಜ್ಯೂಸಿನ ತಂಪು ಮಾಧುರ್ಯ ಲೋಟವನ್ನು ಕೈಗೆತ್ತವಳನ್ನು ಅಮ್ಮ ನಿಧಾನಕ್ಕೆ ಹೊರತಂದಳು ವಾ ಎಷ್ಟೊಂದು ಹಗುರಾಗಿದೆ ದೇಹ ಶರೀರ ಭಾರ ಕಡಿಮೆಯಾಗಿ ತೇಲುವಂತಿತ್ತು ಅಂಗಳದ ತುಂಬ ಕಣ್ಣು ಹಾಯಿಸುವ ಉದ್ದಕ್ಕೂ ಅರಳಿದ ಬಣ್ಣ ಬಣ್ಣದ ಗುಲಾಬಿ ಹೂಗಳು ಅಮ್ಮನಿಗೆ ಗುಲಾಬಿ ಹೂಗಳ ಮೇಲಿನ ಪ್ರೀತಿ ಅವಳಿಗೆ ನೆನಪಾಯಿತು ಅದರೊಂದಿಗೆ ಗುಲಾಬಿ ಹೂಗಳ ಮಾಲೆ ಹಾಕಿದ್ದ ಅಮ್ಮನ ಫೋಟೋವೂ ನೆನಪಿಗೆ ಬಂದಾಗ ಅವಳ ಮುಖ ಬಾಡಿತು ಯಾಕೆ ಪುಟ್ಟಿ ಏನಾಯಿತೇ ಬಂಗಾರು ಅಮ್ಮನ ದನಿಯಲ್ಲಿ ಚಿಕ್ಕಂದಿನಲ್ಲಿ ಬಿದ್ದಾಗೆಲ್ಲ ಮೇಲೆತ್ತಿ ಮೈದಡವಿದ ಅದೇ ಕಕ್ಕುಲಾತಿ ಅವಳು ಅಮ್ಮನನ್ನು ಬಾಚಿ ತಬ್ಬಿದಳು ಅಮ್ಮನ ಮೈಯಲ್ಲೂ ಗುಲಾಬಿಯದೇ ಘಮ ಅದೇ ಮೃದುತ್ವ ಇಷ್ಟೊಂದು ವರ್ಷಗಳಾದವು ಈ ರೀತಿ ಅಮ್ಮನನ್ನು ಅಪ್ಪಿಕೊಳ್ಳದೆ ಬಹುಶಃ ಹತ್ತನೇ ಕ್ಲಾಸಿನ ಕೊನೆಯ ಪರೀಕ್ಷೆ ದಿನ ಇರಬೇಕು ಬೆಳಗ್ಗೆ ಶಾಲೆಗೆ ಹೋಗುವಾಗ ಅಮ್ಮ ಹೀಗೆಯೇ ಅಪ್ಪಿ ಬೀಳ್ಕೊಂಡಿದ್ದಳು ಪರೀಕ್ಷೆ ಮುಗಿದ ಖುಷಿಯಲ್ಲಿ ಓಡೋಡಿ ಬಂದವಳಿಗೆ ಕಂಡದ್ದು ಅಮ್ಮನ ನಿರ್ಜೀವ ದೇಹ ಬಿಕ್ಕಿ ಬಿಕ್ಕಿ ಅಳುವ ಅಪ್ಪ ಮೂಕರಾಗಿ ನಿಂತ ಜನಗಳು ಅಮ್ಮನ ದೇಹವನ್ನು ಪೂರ್ತಿಯಾಗಿ ಗುಲಾಬಿ ಹೂಗಳಲ್ಲಿ ಮುಚ್ಚಿದ್ದ ಚಿನ್ನಮಾಮ ಮರುದಿನ ಅಪ್ಪಮ್ಮ ಆ ಗುಲಾಬಿಯ ದಂಟುಗಳನ್ನು ಅಂಗಳದ ಬದಿ ತುಂಬಾ ಊರುವುದನ್ನು ಚಾವಡಿಯ ಕಿಟಕಿಯಿಂದ ನೆಟ್ಟ ದೃಷ್ಟಿಯಿಂದ ನೋಡಿದ ನೆನಪು ಅಮ್ಮನ ಬಿಸಿಯಪ್ಪುಗೆಯಲ್ಲಿ ಹೊತ್ತಿನ ಪರಿವೆಯಿಲ್ಲದ ಒರಗಿದವಳನ್ನು ಅಮ್ಮನೇ ಎಚ್ಚರಿಸಬೇಕಾಯಿತು ತಿಂಡಿ ಕೊಡಲೇನ ಪುಟ್ಟಿ ನಿನ್ನಿಷ್ಟದ ಶೇಮಿಗೆ ಕಾಯಿ ಹಾಲು ಗರ್ಭಿಣಿ ಇರುವಾಗ ಅಮ್ಮನ ಕೈರುಚಿ ಆಗಾಗ ನೆನಪಿಗೆ ಬರುತ್ತಿತ್ತು ಒಂದೆರಡು ಬಾರಿ ಅವನು ಜಯನಗರದ ಉಡುಪಿ ಹೋಟೆಲ್ನಿಂದ ತಂದುಕೊಟ್ಟಿದ್ದ ಯಾಕೋ ಆಸೆಪಟ್ಟು ತಿಂದದ್ದು ಗಂಟಲಲ್ಲಿ ಇಳಿಯುವ ಮೊದಲೇ ವಾಂತಿಯಾಗಿತ್ತು ಅಮ್ಮ ಉಣಿಸಿದ ಕೈತುತ್ತುಗಳನ್ನು ಹೊಟ್ಟೆ ತುಂಬಾ ತಿಂದು ಇದ್ದವಳಿಗೆ ಹೇಳಲು ನೂರು ವಿಷಯಗಳಿದ್ದವು ಅಮ್ಮ ಹೋದ ದಿನದಿಂದ ಅವಳಿಗಾಗಿ ಹಂಬಲಿಸಿ ನಿದ್ದೆಗೆಟ್ಟ ದಿನಗಳು ಆಮೇಲೆ ಅಪ್ಪ ಕುಡಿಯಲು ಕಲಿತದ್ದು ಪಿಎಸ್ಸಿಯಲ್ಲಿ ಫೇಲ್ ಆದದ್ದು ಕುಡಿದು ಅಮಲೇರಿದ ಅಪ್ಪ ರಾತ್ರಿಗಳಲ್ಲಿ ತನ್ನನ್ನು ಅಮ್ಮನನ್ನಾಗಿ ಕಾಣಲು ಯತ್ನಿಸಿದ್ದು ಆಮೇಲೆ ಆಮೇಲೆ ಅವನೊಂದಿಗಿನ ಪ್ರೀತಿ ಮದುವೆ ಮಗು ಅವಳ ಹಣೆಯ ಮೇಲೆ ಒಮ್ಮೆ ಪ್ರೀತಿಯಿಂದ ಮತ್ತೊಮ್ಮೆ ಸಹಾನುಭೂತಿಯಿಂದ ಮಗದೊಮ್ಮೆ ದುಃಖದಿಂದ ಚಲಿಸುತ್ತಿದ್ದ ಬೆರಳುಗಳೊಂದಿಗೆ ಅಮ್ಮನ ಬಳೆಗಳೂ ಹುಂಗ್ಗುಡುತ್ತಿದ್ದವು ಹೇಳು ಹೇಳುತ್ತಾ ಅವಳಿಗೆ ಪಕ್ಕನೆ ಮಗುವಿನ ನೆನಪಾಯಿತು ಅಯ್ಯೋ ನಾನು ತುಂಬ ಹೊತ್ತಾಗಿರಬೇಕು ನಿದ್ದೆ ಮಾಡಿ ಈಗ ಮಗು ಎದ್ದಿದೆಯೇನೋ ಪರವಾಗಿಲ್ಲ ಮಾತ್ರೆ ತಿಂದದಕ್ಕೆ ಇಷ್ಟೊಂದು ನಿದ್ದೆ ಇರಬೇಕು ಇರಲಿ ಇನ್ನೇನು ಸ್ವಲ್ಪ ಹೊತ್ತಿಗೆ ಎಚ್ಚರಾಗುತ್ತೆ ಅಷ್ಟಕ್ಕೂ ಅಮ್ಮ ಏನು ದಿನಾ ಕನಸಿನಲ್ಲಿ ಬರುತ್ತಾಳ ತನಗೆ ತಾನೇ ಸಮಾಧಾನ ಹೇಳಿದವಳು ಇನ್ನಷ್ಟು ಅಮ್ಮನ ಮಡಿಲಲ್ಲಿ ಸುರುಟಿಕೊಂಡಳು ಹೊತ್ತು ಜಾರುತ್ತಾ ಇತ್ತು ಮಲಗಿ ಬೇಜಾರಾದವಳು ಎದ್ದು ಅಮ್ಮನ ಕೈ ಹಿಡಿದು ಮನೆಯಡಿ ಅಡ್ಡಾಡಿ ಬಂದಳು ಅಮ್ಮನ ಕೋಣೆಯಲ್ಲಿ ಗುಲಾಬಿ ಬಣ್ಣದ ತೊಟ್ಟಿಲು ಕಂಡಾಗ ಮತ್ತೆ ಮಗುವಿನ ನೆನಪಾಯಿತು ಬೆಳಗಾಗಿರಬಹುದೇ ಈಗ ಈ ಕನಸಿನಲ್ಲಿ ಹೊತ್ತು ಹೋದದ್ದೇ ತಿಳಿಯುತ್ತಿಲ್ಲ ಅವನಿಗೆ ಇಂಟುವರೆಗೆ ಮನೆ ಬಿಡಬೇಕು ತನಗೆ ಎಚ್ಚರಾಗದಿದ್ದರೆ ಏನು ಮಾಡಿಯಾನು ಮಗು ಇವಳ ಅನ್ಯ ಮನಸ್ಕತೆಯನ್ನು ಗಮನಿಸಿದ ಅಮ್ಮ ಏನಾಯಿತೇ ಪುಟ್ಟಿ ಅಂದಳು ಅವನ ನೆನಪಾಯಿತು ಎನ್ನಲು ನಾಚಿದವಳು ಏನಿಲ್ಲವೇ ಈಗ ಬೆಳಗಾಗಿರಬಹುದೇ ಅಂತ ಅರ್ಧಕ್ಕೆ ನಿಲ್ಲಿಸಿದವಳು ಅಮ್ಮ ಏನು ತಿಳಿದುಕೊಂಡಳು ಎಂಬ ಸಂಕೋಚದಿಂದ ಅಮ್ಮನ ಮುಖ ನೋಡಿದರೆ ಅವಳ ಮುಖದಲ್ಲಿ ಅದೇ ಕರುಣೇನ ರಾತ್ರಿ ಬೆಳಗ್ಗೆ ಅನ್ನೋದು ಕನಸಿನ ಅಲ್ಲವೇ ಪುಟ್ಟಿ ಈಗ ನೀನು ಎಚ್ಚರಾಗಿದ್ದೀಯಲ್ಲ ಕಂದ ಈ ಅಮ್ಮನಿಗೆ ಹೇಗೆ ಅರ್ಥ ಮಾಡಿಸುವುದು ಅದೇ ಅಮ್ಮ ನಾನು ರಾತ್ರಿ ನಿದ್ದೆ ಮಾಡಿ ಕನಸು ಕಾಣುತ್ತಾ ಇರುವುದಲ್ಲವೇ ಈಗ ನಾನು ಪುನಃ ಎಚ್ಚರ ಆಗಲಿಲ್ಲವೇ ಅಂತ ಅಮ್ಮನ ಕಂಗಳು ಮತ್ತೊಮ್ಮೆ ಕರುಣೆಯಿಂದ ನಕ್ಕು ಇಲ್ಲ ಪುಟ್ಟಿ ನೀನು ಇಲ್ಲಿಯವರೆಗೆ ನಿದ್ದೆಯಲ್ಲಿದ್ದವಳು ಈಗ ಎಚ್ಚರಾಗಿದ್ದೀ ಚಿನ್ನ ಅದಕ್ಕೆ ಗಾಭರಿ ಯಾಕೆ ಇಲ್ಲ ಈ ಅಮ್ಮನಿಗೆ ಅರ್ಥವಾಗುವುದಿಲ್ಲ ನಾನು ನಿದ್ದೆ ಮಾಡುತ್ತಿದ್ದೇನೆ ಮಾತ್ರೆ ಅಮಲಿಗೆ ನನಗೆ ವಿಪರೀತ ನಿದ್ರೆ ಬಂದಿದೆ ನಾನು ಎಚ್ಚರ ಆಗಬೇಕು ಅವನ ಕ್ಯಾಬ್ ಎಂಟೂವರೆಗೆ ಬರುತ್ತದೆ ಮಗು ಎಚ್ಚರಾದರೆ ಅದಕ್ಕೆ ಬಾಟಲಿಯಲ್ಲಿ ಹಾಲು ಕುಡಿಸಬೇಕು ನಾನು ಎದ್ದು ಮಗುವನ್ನು ನೋಡಿಕೊಳ್ಳದಿದ್ದರೆ ಅವನಿಗೆ ಮನೆ ಕೆಲಸ ಮುಗಿಸಿ ಹೊರಡಲು ಸಾಧ್ಯ ಆಗಲಾರದು ಏಳಬೇಕು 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 ಆದರೆ ಎಚ್ಚರಾಗುತ್ತಿಲ್ಲ ಯಾಕೆ ಅವಳಿಗೆ ಕಣ್ಣಲ್ಲಿ ನೀರು ತುಂಬಿತು ಅಮ್ಮ ಅವಳ ದುಗುಡ ಅರ್ಥವಾದವಳಂತೆ ಬಾಚಿ ತಬ್ಬಿದಳು ನೀನಿನ್ನೂ ನಿದ್ದೆಗಣ್ಣಲ್ಲಿದ್ದೀ ಚಿನ್ನ ಬಾ ನಾನು ಒಂದಿಷ್ಟು ಸ್ನಾನ ಮಾಡಿಸುತ್ತೇನೆ ಆಗ ಈ ಅಮಲು ಕಳೆದು ಮೈ ಕೈ ಇನ್ನಷ್ಟು ಹಗುರಾದಿದ್ದು ಇಲ್ಲ ಇಲ್ಲ ಇದು ಕನಸು ಇದು ಕನಸು ನನಗೆ ಎಚ್ಚರಾಗಬೇಕು ಅವನನ್ನು ನನ್ನ ಮಗುವನ್ನು ನೋಡಬೇಕು ಅವಳು ಬಲವಂತವಾಗಿ ಅಮ್ಮನ ತೆಕ್ಕೆಯಿಂದ ತನ್ನನ್ನು ಬಿಡಿಸಿಕೊಂಡಳು ಹಠ ಮಾಡಬೇಡ ಬಂಗಾರ ಅವರಿನ್ನೂ ನಿದ್ದೆಯಲ್ಲೇ ಇದ್ದಾರೆ ಒಮ್ಮೆ ಅವರಿಗೆ ಎಚ್ಚರಾದರೆ ಕನಸಿನ ಲೋಕದಿಂದ ಮರಳಿ ನಿನ್ನಡೆಗೆ ಬರುತ್ತಾರೆ ಬಿಡು ಅಮ್ಮನ ಸಾಂತ್ವನ ಆ ಕ್ಷಣ ಅವಳಿಗೆ ಬೇಕಿರಲಿಲ್ಲ ಇಲ್ಲ ನೀನು ಸುಳ್ಳು ಹೇಳುತ್ತಿದ್ದಿ ನಾನು ನಿದ್ದೆ ಮಾಡುತ್ತಿದ್ದೇನೆ ಇದು ಕನಸು ಈ ನಿದ್ದೆಯಿಂದ ಕನಸಿನಿಂದ ನಾನು ಎಚ್ಚರಾಗುತ್ತೇನೆ ಅವನನ್ನು ನನ್ನ ಮಗುವನ್ನು ಮತ್ತೆ ನೋಡುತ್ತೇನೆ ಮುಖ ಮುಚ್ಚಿ ಬಿಕ್ಕಳಿಸಿದವಳ ಬೆರಳು ಸಂದಿನಿಂದ ಕಣ್ಣೀರು ಧಾರಿಯಾಗಿ ಹರಿದಾಗ ಅಮ್ಮನ ಕಣ್ಣುಗಳು ಹಸಿಯಾದವು ಕಾಯಬೇಕು ಚಿನ್ನ ಈಗ ನಾನು ಕಾಯಲಿಲ್ಲವೇ ನಿನ್ನ ನಿದ್ದೆ ಮುಗಿಯುವವರೆಗೆ ನೀನು ಎಚ್ಚರಾಗುವವರೆಗೆ ಇಲ್ಲ ನನಗೆ ಎಚ್ಚರಾಗುವುದು ಬೇಡ ನಾನು ನಿದ್ದೆ ಮಾಡಬೇಕು ನಾನೂ ನಿದ್ದೆ ಮಾಡಬೇಕು ಅಮ್ಮನ ತೋಳಲ್ಲಿ ಮುಖ ಮುಚ್ಚಿ ಬಡಬಡಿಸಿದವಳ ಕಣ್ಣೀರು ಎದೆಯ ಮೇಲೆ ತೊಟ್ಟಿಕ್ಕುತ್ತಿದ್ದಂತೆ ಮೊದಲ ಬಾರಿಗೆ ಅವಳ ಸ್ತನದಿಂದ ಹಾಲು ಒಸರಿ ಧಾರಿಯಾಗಿ ಹರಿದು ಅಮ್ಮನ ಗುಲಾಬಿ ಮಡಿಲನ್ನು ತೊಯ್ಯಿಸತೊಡಗಿತು